ಹೋದವರ ಮನೆಯಲ್ಲ ಕುಳಿತು ತಿನ್ನುವರ್ಯಾರಪ್ಪ ಅಪ್ಪನಿಲ್ಲದ ಸಂಪತ್ತು ಎಷ್ಟಿದ್ದರೇನಪ್ಪ ಅಪ್ಪನಿಲ್ಲದ ಸಂಪತ್ತು ಎಷ್ಟಿದ್ದರೇನಪ್ಪ ಮುಪ್ಪಿನ ಕಾಲಕ ಮರೆಯಬೇಡರಿ ಅಪ್ಪನಂತ ಅಪ್ಪ ಇಲ್ಲ ನನ್ನಪ್ಪಗ ಸಮನ್ಯಾರಿಲ್ಲ ಅಪ್ಪನಂತ ಅಪ್ಪ ಇಲ್ಲ ನನ್ನಪ್ಪಗ ಸಮನ್ಯಾರಿಲ್ಲ ಅವನೇ ನಮಗೆ ದಾರಿಯ ದೀಪ ಅವನೇ ನಮಗೆ ನಂದ ದೀಪ ತಂದೆ ನಮಗೆ ದಾರಿ ದೀಪ ತಂದೆ ನಮಗೆ ನಂದ ದೀಪ ಮನ ನೋಯಿಸಬ್ಯಾಡ ಮನೆ ಬೆಳಗಿದವನಪ್ಪ ಮನ ನೋಯಿಸಬ್ಯಾಡ ಮನೆ ಬೆಳಗಿದವನಪ್ಪ ಜನ್ಮ ನೀಡಿ ಜಗವ ತೋರಿಸಿದ ಜನ್ಮ ನೀಡಿ ಜಗವ ತೋರಿಸಿದ ಜನ್ಮ ನೀಡಿ ಜಗವ ತೋರಿಸಿದ ಜನ್ಮದಾತನವನಪ್ಪ ತಪ್ಪು ಮಾಡಬ್ಯಾಡ ನರಕ ಊರಿಲ್ಲ ನೋಡಪ್ಪ ತಪ್ಪು ಮಾಡಬ್ಯಾಡ ನರಕ ಊರಿಲ್ಲ ನೋಡಪ್ಪ ಮುಪ್ಪಿನ ಕಾಲಕ ವಯಸ್ಸಾದ ಕಾಲಕ ಮರೆಯಬೇಡರಿ ಎಲ್ಲ ಅಪ್ಪನಲ್ಲ ಅಪ್ಪ ಇಲ್ಲ ನನ್ನಪ್ಪಗ ಸಮನ್ಯಾರಿಲ್ಲ ಸಾಧು ಸಂತರಿಗೆಲ್ಲ ಸಾವು ತಪ್ಪಿದ ನೋಡಪ್ಪ ಯಾಕಂದ್ರೆ ಇವತ್ತು ನೆನಪು ಬರ್ತಾ ಇದೆ ಇದೇ ಒಂದು ನಮ್ಮ ಶಾಸ್ತ್ರಿಗಳು ಇಲ್ಲೊಂದು ಮನುಷ್ಯ ಅಂತ ಹೇಳಿದ್ ಬಾದು ಇದೇ ಪಕ್ಕದಲ್ಲಿ ಬೇರೆ ಮನೆಯಲ್ಲಿ ಅಲ್ಲಿ ಬೆಳಗಾನ ಸಂಗೀತ ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇತ್ತು ಬೆಳಗಿನ ಮುಂಜಾನೆಯಾಗಿ ಶಾಸ್ತ್ರಿಗಳ ಮನೆಗೆ ಹೋಗ್ಬಂದ್ರು ಹೋಗಿ ಸಂಗೀತ ಎಲ್ಲ ಕೇಳಿದ್ರು ಎಲ್ಲರ ಸಂಗೀತ ಬಂದು ಕೇಳಿ ಪುನಃ ಏನ್ ಮಾಡಿದ್ರ ಎಲ್ಲಾ ಕಲಾವಿದರನ್ನ ಕರ್ಕೊಂಡು ಅವ್ರ ದೇವಸ್ಥಾನ ಕರ್ಕೊಂಡ್ಬಂದ್ರಿ ಅಷ್ಟು ಜನ ಕಲಾವಿದರನ್ನ ಕರ್ಕೊಂಡ್ಬಂದು ಚಾ ಕುಡಿಸಿ ಅವ್ರು ಬರೆದಿರುವಂತ ಬುಕ್ಗಳು ಅನೇಕ ಮೌನೇಶ್ವರ ಗೀತೆಗಳು ದೇವಿ ಗೀತೆಗಳು ಅನೇಕ ಗೀತೆಗಳು ಬರೆದಿರುವಂತ ಅವರು ಶಾಸ್ತ್ರಿಗಳು ಎಲ್ಲಾ ಕಲಾವಿದರಿಗೂ ಆ ಬುಕ್ಗಳನ್ನು ಕೊಟ್ಟಿ ಚಾ ಕುಡಿಸಿ ಮಾತಾಡ್ಸಿದ್ರು ಅವತ್ತಿನ ಸ್ಕಿನ್ ಜಾಬದಲ್ಲಿ ನಾವೇನ್ ಮಾಡಿದ್ವಿ ಎಲ್ಲೂ ಕೂತ್ವಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ ಇಲ್ಲಿಂದ ಹೋಗಿ 10 ಗಂಟೆಗೆ ಪುನಃ ನಮ್ಮ ಮೌನೇಶ್ವರ್ ಕರೆ ಮಾಡಿ ಹೇಳಿದ್ರು ಅಪ್ಪನಿಗೆ ಶಿವೈಕ್ಯರಾಗ್ಯಾರಿ ಅಂತ ಬಹಳ ದುಃಖ ಅನಿಸ್ಬಿಡ್ತು ನಮ್ದೇನು ಆಶೀರ್ವಾದ ನಮ್ದೇ ಒಂದು ಪುಣ್ಯ ಅಂತಾಗೈತೆ ಯಾಕಂದ್ರೆ ಸಾವು ಯಾವಾಗಂತ ಯಾರಿಗೂ ಗೊತ್ತಿಲ್ಲ ಅದು ಸಾಧು ಸಂತರಿಗಾಯ್ತು ಶ್ರೀಮಂತರಿಗಾಯ್ತು ಬಡವರಿಗಾಯ್ತು ಪರಮಾತ್ಮ ಈ ಲೋಕ ಕಳಿಸ್ಮೇಲೆ ಹುಟ್ಟು ಆಕಸ್ಮಿಕ ಅದ ಅದು ಸಾವು ನಿಶ್ಚಿತ ನಾವು ಯಾವ ಹೋಗ್ತೀವಿ ಅಂತ ಗೊತ್ತಿಲ್ಲ ಆದ್ರೂ ಕೂಡ ನಮ್ಮ ಪುಣ್ಯ ಅವತ್ತಿನ ದಿವಸ ನಮ್ಮ ಶಾಸ್ತ್ರಿಗಳದ್ದು ದರ್ಶನ ಅವತ್ತೇ ನಮ್ಗೆ ಲಾಸ್ಟ್ ಅಂದ್ಕೊಂಡಾಗ ಆಗ್ಬಿಡ್ತು ಬೆಳಿಗ್ಗೆ ಭೇಟಿಯಾಗಿ ಚಾ ಕುಡಿದು ನಾವು ಇಲ್ಲಿಂದ ಹೋಗಿದೀವಿ ಪುನಃ ಅವ್ರದ್ದೊಂದು ಅಂತಿಮ ಯಾತ್ರೆಯಲ್ಲಿ ಬಂದು ಸೇವೆ ಮಾಡುವಾಗ ಆಯ್ತಲ್ಲ ಅಂತ ಬಹಳ ಇದಾಗಿತ್ತು ಆದ್ರೂ ಕೂಡ ನಮ್ದೇನೋ ಅವ್ರ ಪುಣ್ಯ 3ನೇ ವರ್ಷ ಅವರು ಶಿವೈಕ್ಯರಾದಿರಂದು ನಾವೇ ಸೇವೆ ಮಾಡಿದ್ವಿ ಪ್ರಥಮದಲ್ಲಿ ವರ್ಷ ಕೂಡ ನಾವೇ ದ್ವಿತೀಯ ವರ್ಷದಲ್ಲಿ ಕೂಡ ನಾವೇ ಆಗಮಿಸಿದ್ವಿ ತೃತೀಯ ವರ್ಷದಲ್ಲಿ ಕೂಡ ಅವರು ಆರಾಧನಾ ಮಹೋತ್ಸವದಲ್ಲಿ ಆಗಮಿಸಿದ್ವಿ ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾಕಾಲ ಯುವಕರ ಕಲಾವಿದರ ಮೇಲೆ ಇರಲಿ ಅಂತ ಹೇಳಿಕೊಳ್ಳುತ್ತಾ ಈ ಮದುವೆ ಗೀತೆಯನ್ನು ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ.